ಇದು ನಮ್ಮ ಗೋಟ್ ಫಾರಂ. ಬರ್ರಿ ಒಳಗಡೆಗೆ ಹೋಗೋಣ. ನೋಡ್ರಿ ಫ್ರೆಂಡ್ಸ್, ಇದು ಮ್ಯಾಕ್ ಎಕ್ಕಿ ಹೋಗೋದು. ಫಸ್ಟು ಬರೋದು ಇವೇನಂದರೆ ಮ್ಯಾಕೆ ಮತ್ತು ಮರಿ. ಹಂಗೆ ನೆಕ್ಸ್ಟು ಇವೆಲ್ಲ ಮರಿಗಳು. ಇದು ವಾತ್ನು, ಇವು 3 ಅಷ್ಟೇ ವಾತ್ನು. ಇದು ಒಂದು ಕುರಿ ಪೆಟ್ಲಿ. ಇವೆಲ್ಲ ಚಿಕ್ಕ ಚಿಕ್ಕ ಟೈಪ್ ವಾತ್ನು. ಇವು ಏನಂದರೆ ಅವ್ರ ಅಮ್ಮ ಡೆವಲಪ್ ಆಗವು. ನೋಡಿರಿ ಫ್ರೆಂಡ್ಸ್, ಇದು ಇಲ್ಲೆಲ್ಲ ಕೋಳಿ ಇರ್ತವೆ. ಫುಲ್ಲು ಕೋಳಿ. ನೋಡಿ ಫ್ರೆಂಡ್ಸ್, ಇದು ತರಮನಹಳ್ಳಿ ಗೇಟ್ ಆಗಿರೋದು. ಇದು ಟೋಟಲಾಗ ನಾವು 5 lakhs ಸ್ಪೆಂಡ್ ಮಾಡಿದ್ದೀರಿ.